मतदार परिष्करण जागृति नूतन युवा मतदार सेर्पड़ अरिवु कार्यक्रम बैक जाथा मूलक कोटगेरे क्षेत्र होबळियल्लि नालकु दिन नडेयलिदे एंदु कोटगेरे बीजेपी मुखंड बिहेच अनिल कुमार तिळिसिदरु। ಕೋಟಗೆರೆ ಪಟ್ಟಣದಲ್ಲಿ ಬಿಜೆಪಿ ಮತ್ತು ಯುವ ಮೋರ್ಚಾದ ವತಿಯಿಂದ ಭಾನುವಾರ ಏರ್ಪಡಿಸಲಾಗಿದ್ದ ಮತದಾರರ ವಿಶೇಷ ಪರಿಷ್ಕರಣೆ ಜಾಗೃತಿ ಅಭಿಯಾನ ಮತ್ತು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು। ನೂತನ ಯುವ ಮತದಾರರ ಹೆಸರು ಸೇರ್ಪಡೆ ವಾಸಸ್ಥಳ ಬದಲಾವಣೆ ತಿದ್ದುಪಡಿ ಸೇರಿದಂತೆ ಮತದಾರರ ಪಟ್ಟಿಯಲ್ಲಿ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ ನಡೆಯಲಿದೆ। ಗ್ರಾಮೀಣ ಪ್ರದೇಶದ ಯುವಕ ಮಿತ್ರರು ತಪ್ಪದೇ ತಮ್ಮ ಗ್ರಾಮದಲ್ಲಿ ವಿಶೇಷವಾಗಿ ಅರಿವು ಮೂಡಿಸುವ ಪ್ರಯತ್ನ ಮಾಡಬೇಕಾಗಿದೆ ಎಂದು ಮನವಿ ಮಾಡಿದರು। ಇಡೀ ದೇಶದಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಬೇಕು ಅಂತಕಂತ ಒಂದು ಕಾರ್ಯವನ್ನು ಚುನಾವಣಾ ಆಯೋಗವರು ಮಾಡಿದ್ದಾರೆ। ಈ ಸಂದರ್ಭದಲ್ಲಿ ಮತದಾರರಲ್ಲಿ ನೋಂದಣಿ ಮಾಡಿಕೊಳ್ಳಕ್ಕೆ ಅದರಿಂದ ಕೈ ಬಿಡತಕ್ಕಂತ ಕೆಲಸ ಮಾಡಲಿಕ್ಕೆ ಯಾವುದೇ ಹೆಸರುಗಳು ಅಥವಾ ಏನಾದರೂ ತಿದ್ದುಪಡಿ ಲೋಪ ಆಗಿದ್ರೆ ಅದನ್ನು ತಿದ್ದುಪಡಿ ಮಾಡಲಿಕ್ಕೆ ಎಲ್ಲದಕ್ಕೂ ಅವಕಾಶ ಇರತಕ್ಕಂಥದ್ದು ಒಂದು ಕಲ್ಪನೆಯನ್ನು ಮಾಡಿಕೊಟ್ಟಿದ್ದಾರೆ ಚುನಾವಣಾ ಆಯೋಗವರು। ಅದರ ಬಗ್ಗೆ ಡಿಸೆಂಬರ್ 3ನೇ ತಾರೀಕು ಅಂತ್ಯ ಆಗ್ತಿದೆ। ಅಷ್ಟರೊಳಗಡೆ ನಾವು ಮತದಾರರಿಗೆ ಕೋಟಗೆರೆ ಬಿಜೆಪಿ ಅಧ್ಯಕ್ಷ ಪವನ್ ಕುಮಾರ್ ಮಾತನಾಡಿ ಭಾರತೀಯ ಜನತಾ ಪಕ್ಷ ಮತ್ತು ಯುವ ಮೋರ್ಚಾದಿಂದ ಮತದಾರರ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ। ಬಿಜೆಪಿ ಪಕ್ಷದ ಸೇರ್ಪಡೆಗೆ ಕೋಟಗೆರೆ ಕ್ಷೇತ್ರದ ಯುವಕ ಮಿತ್ರರಿಗೆ ವಿಶೇಷ ಕಾರ್ಯಕ್ರಮ ರೂಪಿಸಲಿದೆ ಎಂದು ತಿಳಿಸಿದರು। ಕೋಟಗೆರೆ ಮಂಡಲ ವಿಧಾನಸಭಾ ಕ್ಷೇತ್ರ ಕೋಟಗೆರೆ ಭಾರತೀಯ ಜನತಾ ಪಕ್ಷ ಹಾಗೂ ಕೋಟಗೆರೆ ಯುವ ಮೋರ್ಚಾ ವತಿಯಿಂದ ನವೆಂಬರ್ ತಿಂಗಳ ಆಗಿರುವಂತ ಕನ್ನಡ ರಾಜ್ಯೋತ್ಸವ ಹಾಗೂ ಪಟ್ಟಿ ಪರಿಷ್ಕರಣೆ ಒಂದು ಜಾಗೃತಿ ಈ ಎರಡನ್ನು ಹಮ್ಮಿಕೊಂಡಿರೋದ್ರಿಂದ ಜನರಲ್ಲಿ ಒಂದು ಜಾಗೃತಿ ಮೂಡಿಸೋದಕ್ಕೆ ನಮ್ಮ ಕೊರಟಗೆರೆ ಯುವ ಮೋರ್ಚಾ ವತಿಯಿಂದ ಒಂದು ನಗರದಲ್ಲಿ ಒಂದು ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದೀವಿ। ಅದಕ್ಕಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಳ್ಳಿ ಅಂತೇಳಿ ಇನ್ನು ಹೆಚ್ಚೆಚ್ಚಿನದಾಗಿ ಯುವಕರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗುವಂಥ ಯುವಕರು ಮುಂದೆ ಒಳ್ಳೆ ನಾಯಕರಾಗಿ ಬೆಳಿಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿರತಕ್ಕಂಥವ್ರು ಒಂದು ಸಿದ್ಧಾಂತ ಇಟ್ಕೊಂಡಿರತಕ್ಕಂಥ ಹುಡುಗರು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ। ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಸ್ವಾಮಿ, ಕೋಟಗೆರೆ ಯುವ ಅಧ್ಯಕ್ಷ ಅರುಣ್, ಪ್ರಧಾನ ಕಾರ್ಯದರ್ಶಿ ಗುರುದತ್ ಸೇರಿದಂತೆ ಇತರರು ಇದ್ದರು। ಎನ್ ಮೂರ್ತಿ, ಅಮೋಕ್ ಟಿವಿ, ಕೋಟಗೆರೆ।